TV24 ಕನ್ನಡ ನ್ಯೂಸ್ಗೆ ಸ್ವಾಗತ. ಕೇಂದ್ರ ಹಾಗೂ ರಾಜ್ಯ ಬಿಜೆಪಿ ದುರಾಡಳಿತ ಖಂಡಿಸಿ ಪ್ರಜಾಧ್ವನಿ ಯಾತ್ರೆಯನ್ನು ಪ್ರದೇಶ ಕಾಂಗ್ರೆಸ್ ಸಮಿತಿ ಹಮ್ಮಿಕೊಂಡಿದ್ದು ಬರುವ ಜನವರಿ 18 ರಂದು ಬಾಗಲಕೋಟೆಯ ಕಾಳಿದಾಸ ಆವರಣದಲ್ಲಿ ಜಿಲ್ಲೆಯ ಸಮಾವೇಶ ನಡೆಯಲಿದೆ ಎಂದು ಮಾಜಿ ಶಾಸಕ ಜೆಟಿ ಪಾಟೀಲ್ ಹೇಳಿದ್ದಾರೆ. ಇಲ್ಲಿಯ ಶಿವು ರಾಥೋಡ್ ಅವರ ಮನೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರದ ವೈಫಲ್ಯಗಳನ್ನು ಜನರಿಗೆ ತಿಳಿಸುವ ಈ ಪ್ರಜಾಧ್ವನಿ ಯಾತ್ರೆಯ ಮುಖ್ಯ ಉದ್ದೇಶವಾಗಿದೆ. 2013ನೇ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ನೀಡಿದ ಪ್ರಣಾಳಿಕೆಯ ಭರವಸೆಗಳನ್ನು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ 166 ಭರವಸೆಗಳನ್ನು ಈಡೇರಿಸಿದ್ದು ನುಡಿದಂತೆ ನಡೆಯುವ ಪಕ್ಷ ಕಾಂಗ್ರೆಸ್ವಾಗಿದೆ. ಈ ಸದ್ಯ ಜನಸಾಮಾನ್ಯರಿಗೆ ಹೊರೆಯಾಗುತ್ತಿರುವ ವಿದ್ಯುತ್ ಬಿಲ್ಲನ್ನು ಹೊರೆ ನೀಗಿಸಲು ಪ್ರತಿ ಮನೆಗೆ 200 ಯುನಿಟ್ ಉಚಿತ ವಿದ್ಯುತ್, ಪ್ರತಿಯೊಬ್ಬರಿಗೆ 10 ಕೆಜಿ ಅಕ್ಕಿಯನ್ನು ಉಚಿತವಾಗಿ ನೀಡುವ ಭರವಸೆಯನ್ನು ನೀಡಿದ್ದು ನಮ್ಮ ಸರ್ಕಾರ ಈ ಬಾರಿ ಬರುವುದು ಶತಸಿದ್ಧ. ಬರುವ ಜುಲೈ ತಿಂಗಳಿನಿಂದ ಉಚಿತ ವಿದ್ಯುತ್ ನೀಡುವುದು ಶತಸಿದ್ಧವಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸಮಾವೇಶಕ್ಕೆ ಬರುವಂತೆ ವಿನಂತಿಸಿದ್ದಾರೆ. ಕೆಪಿಸಿಸಿ ಮಾಜಿ ಕಾರ್ಯದರ್ಶಿ ಬಸವಪ್ರಭು ಸರನಾಡಗೌಡ ಮಾತನಾಡಿ, ಕಾಂಗ್ರೆಸ್ ಅಧಿಕಾರಕ್ಕೆ ತರಲು ಪಕ್ಷದ ಕಾರ್ಯಕರ್ತರ ಪಾತ್ರ ಬಹುಮುಖ್ಯವಾಗಿದೆ. ಹಿಂದೆ ಕಾಂಗ್ರೆಸ್ ಸರ್ಕಾರದ ಜನಪರ ಯೋಜನೆಗಳನ್ನು ಈ ಸದ್ಯದ ಬಿಜೆಪಿ ದುರಾಡಳಿತವನ್ನು ಜನರಿಗೆ ಮನದಟ್ಟು ಮಾಡುವ ಕೆಲಸ ಕಾರ್ಯಕರ್ತರ ಮೇಲಿದೆ. ಎಸ್ಸಿ ಎಸ್ಟಿ ಹಿಂದುಳಿದ ಅಲ್ಪಸಂಖ್ಯಾತರ ಜನಸಾಮಾನ್ಯರ ಬೆನ್ನೆಲುಬಾಗಿ ಆಗಿದೆ ಎಂದು ಕಾಂಗ್ರೆಸ್ ಪಕ್ಷಕ್ಕೆ ಕೊಂಡಾಡಿದ್ದಾರೆ. ಬಂದಿರುವಂಥ ಪಕ್ಷದ ಎಲ್ಲ ಹಿರಿಯರು, ಬೇರೆ ಜಿಲ್ಲಾ ಪಂಚಾಯತಿಯಿಂದ ಬಂದಿರುವಂಥ ಹಿರಿಯ ಜಿಲ್ಲಾ ಪಂಚಾಯತ್ ಸದಸ್ಯರು, ಪಾಂಡು ಪೊಲೀಸರು, ಮೊದಲಿನ ರೀತಿಯೊಳಗೆ ನಾವು ಕಂದಿನ ಗ್ಯಾಸ್ ಇಟ್ಕೊಂಡು ಮನೆ ಮೇಲೆ ಕಾಂಗ್ರೆಸ್ ಹೋಗ್ತೀವಿ. ನಮ್ಮ ಪಕ್ಷದ ಕಾರ್ಯಕ್ರಮಗಳೇನು, ನಮ್ಮ ಪಕ್ಷ ಏನು ಹಿಂದೆ ನಮ್ಮ ಸರ್ಕಾರದಿಂದ ಏನು ಕೊಟ್ಟಿತ್ತು, ಮುಂದೆ ಏನು ಕೊಟ್ಟಿತ್ತು ಅನ್ನೋಂಥದ್ದನ್ನು ಎಲ್ಲಿವರೆಗೂ ನಾವು ಪ್ರತಿಯೊಂದು ಮನೆಗೆ ಹೋಗಿ ಹೇಳುವುದಿಲ್ಲ. ಜನರ ಬೋಟು ಪರಿವರ್ತನೆ ಆಗುವುದು ಕಷ್ಟ. 50% ಬೆಳೆ ಇದ್ದಾರೆ, ಸರಿ ಬೆಳೆ ಕ್ಷೇತ್ರ ಸರಿ ಸಮಾನ ಭಾಳ ಟೂರ್ ಹೋಗಿ ಕೇಳಿದ್ರು. 50% ಮಹಿಳೆಯರಿದ್ದಾರೆ. ನಾವೆಲ್ಲೇ ಸಭೆ ಕರೆದು ಸಹಿತ ನಮ್ಮ ಸಭೆಗಳಲ್ಲಿ ಒಬ್ಬರು ಮಹಿಳೆಯರು ಇರೋದಿಲ್ಲ. ನಾವು ಗ್ರಾಂಟೆಡ್ ತಿಳ್ಕೊಬಾರ್ದು ಅವರು, ಏ ನಾವು ಹೇಗೆ ಕೇಳ್ತಾರ ಅಂತ ತಿಳ್ಕೊಂಡು ಅಂದ್ರೆ ನಮ್ಮ ತಪ್ಪದು. ಏನಾಗಿದೆ, ಸ್ತ್ರೀ ಶಕ್ತಿ ಸಂಘಗಳಾಗ್ಯಾವ, ಸ್ವಯಂ ಅನೇಕ ಇರುವಂಥ ಕಾಲ ಬಂದಿದ್ದೀವಿ. ಆಮೇಲೆ ಯಾವುದೇ ಪಕ್ಷದಲ್ಲಿ ಅನೇಕ ಆಮಿಷಗಳನ್ನು ಓಡ್ತಾ ಇದ್ದೀವಿ. ನಾವು ಅನೇಕ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಅದಕ್ಕೆ ಬಿಜೆಪಿಯವರು ಸುಲಭ ಪ್ರವೇಶ ಏನು, ಪ್ರಧಾನಿ ಮೋದಿಯವರು ದೇಶವನ್ನು ಹಂಚಿಕೆ ಮೇಲೆ ಟಾರ್ಗೆಟ್ ಮಾಡಿ ಕಟ್ಟಿದ್ದಾರೆ. ಹಂಚಿಕೆ ಮೇಲೆ ಯಾರ ಹುಡುಗರು ಮಾತಾಡಿದ್ರಂದ್ರೆ ಇಡೀ ನೋವು ಸರ್ವ ಇವರು ಸರ್ನಾಟಕ ಅವ್ರು ಹೇಳಿದ್ದೇ ಹೇಳಿ ಸ್ವಲ್ಪ ಅಂತ ಬಂದ್ರೆ ಇಡಿಯವರು, ಸಿಬಿಐದವರು, ಇನ್ಕಮ್ ಟ್ಯಾಕ್ಸ್ನವರು ರೇಡ್ ಮಾಡಿಸೋದು ಇಡೀ ದೇಶದ್ದು ಉದಾಹರಣೆ ಉಳಿದೆ. ಮತ್ತು ನಮ್ಮವ್ರು ಏನು 17 ಮಂದಿ 14 ಮಂದಿ ಕಾಂಗ್ರೆಸ್ನವರು, 3 ಮಂದಿ ಜೆ ಡಿ ಎಸ್ನವರು, ಅವ್ರಿಗೇನು ಬಿಟ್ಟು ಮನಸ್ಸಿದ್ದಿದ್ದಿಲ್ಲ, ಅವ್ರು ಪಕ್ಷ ಬಿಟ್ಟು ಮನಸ್ಸಿದ್ದಿದ್ದಿಲ್ಲ. ಅವ್ರನ್ನ ಇಡಿ ಹಂಚಿಕೆ ಹಾಕಿ ಬರ್ಲಿಕ್ಕೆ ಜೈಲಿಗೆ ಹೋಗ್ತೀವೋ ನಮ್ಮ ದುಡ್ಡು ಬಿಡ್ತೀವೋ ಏನು ಮಾಡ್ಬೇಕು? ಅವ್ರು ನಿಮ್ಮ ರೊಕ್ಕನೂ ಖರ್ಚು ಹಾಕತ್ತಿ, ಆಸ್ತಿ ಮುಟ್ಟುಗಳು ಹಾಕೋತೀವಿ, ನಿಮ್ಮ ಜೈಲಿಗೆ ಹಾಕ್ತೀವಿ ಅಂತ ಏನು ಮಾಡ್ಬೇಕು? ಈಗ ಯಡಿಯೂರಪ್ಪನವ್ರು ಮಾತಾಡಿದ್ರೆ ಎಷ್ಟು ಅವ್ರಿಗೆ ಒಂದು ಮುನಿ ಮಾನಸಿಕ ಹಿಂಸೆ ಅನಿಸ್ತದೆ. ಸುಮ್ಮನೆ ಕೂತಾರೆ ಅವರು, ಯಡಿಯೂರಪ್ಪ ಸುಮ್ಮನೆ ಕೂತಾರೆ ಇಲ್ಲಿ, ಅವ್ರಿಗೆ ಯಾರ ಹಾಕಿಬಿಟ್ಟಾರೆ ನಿಮ್ಮಿದ್ರಂದ್ರೆ ಮುಖ್ಯ ಸರ್. 18ನೇ ತಾರೀಕಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಗಲಕೋಟೆ ಶಹರದ ಕಾಳಿದಾಸ್ ಹೈಸ್ಕೂಲ್ ಗ್ರೌಂಡ್ನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಬೃಹತ್ ಸಮಾವೇಶವನ್ನು ಪ್ರಜಾಧ್ವನಿ ಎನ್ನುವಂಥ ಒಂದು ಕಾರ್ಯಕ್ರಮದೊಂದಿಗೆ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು, ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಜಿ ಪರಮೇಶ್ವರ ಅವರು,
ಮತ್ತು ಜಮೀರ್ ಅಹ್ಮದ್ ಅವರು, ಹರಿಪ್ರಸಾದ್ ಅವರು, ಯು ಟಿ ಖಾದರ್ ಅವರು, ಎಲ್ಲ ನಮ್ಮ ರಾಜ್ಯದ ನಾಯಕರು ಆ ಒಂದು ಕಾರ್ಯಕ್ರಮಕ್ಕೆ ಬಸ್ ಮುಖಾಂತರ ಆಗಮಿಸಿದ್ದಾರೆ. ಆ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಹೇಳಿ ನಮ್ಮ ಬಿಳಗಿ ಮತಕ್ಷೇತ್ರದ ಇವತ್ತು ಮಾಜಿ ಶಾಸಕರಾದಂಥ ಸನ್ಮಾನ್ಯ ಜಿ ಟಿ ಪಾಟೀಲ್ರವರ ನೇತೃತ್ವದಲ್ಲಿ ನಮ್ಮ ಮೂರು ಎರಡು ಬ್ಲಾಕು ಹಾಗೂ ಮತ್ತು ಅಣವಾಲ ಜಿಲ್ಲಾ ಪಂಚಾಯಿತಿ ಆ ವ್ಯಾಪ್ತಿಯಲ್ಲಿಯೂ ಕೂಡ ಸಭೆಗಳನ್ನು ನಡೆಸಿ ಎಲ್ಲ ಒಂದು ಅಭಿಪ್ರಾಯಗಳನ್ನು ಪಡೆದು ಆ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಆಗಮಿಸಿ ಅದನ್ನು ಯಶಸ್ವಿ ಮಾಡ್ತಾರೆ ಅನ್ನುವಂಥ ಒಂದು ಭಾವನೆಯನ್ನು ಇಟ್ಟುಕೊಂಡು ಒಂದು ಮುಂಬರುವ ದಿನಮಾನಗಳಲ್ಲಿ ನಮ್ಮ ಪಕ್ಷ ಸದೃಢವಾಗಿ ನಾವು ಕಟ್ಟಲಿಕ್ಕೆ ಎಲ್ಲರೂ ತಯಾರಿದ್ದೀವಿ ಅಂತ ಎಲ್ಲ ಕಾರ್ಯಕರ್ತರು ಮುಖಂಡರು ಹೇಳಿದ್ದು ಭಾಳ ಸಂತೋಷ. ಅದರ ಜೊತೆಗೆ ನಾಳೆ ಒಂದು 18ನೇ ತಾರೀಕಿನ ಕಾರ್ಯಕ್ರಮಕ್ಕೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಶಸ್ಸು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಇನ್ನು ಸಿದ್ದಪ್ಪ ಚಬ್ಬಿ, ಸಿದ್ದನಗೌಡ, ಜಕ್ಕನಗೌಡ್ರು, ಶಿವು ರಾಥೋಡ್, ಸಂಗಪ್ಪ ನಾಲ್ಥವಾಡ್ ಸೇರಿದಂತೆ ಹಳ್ಳಿಯ ಹಿರಿಯರು, ಯುವಕರು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.